ನೀನು ಹೋಗುವ ಪಯಣವೆಲ್ಲಿಗೆ? ನಾನು ಹೋಗುವ ಪರಿಣಗೊಟ್ಟು ಕೊಡುಗೆ ನಿನಗೆ ಬೇಕು ಸುಂದರಿ? ಸತಿಯನಾದ ಎನ್ನ ಮುಂದೆ ತಿಳಿಸಬೇಕು ಕಾಂತ. ಸತಿಯರ ಮುಂದೆ ತಿಳಿಸಿ ಹೋದರೆ ಅವರ ಕಾರ್ಯಗಳು ಎಂದಿಗೆ ಜಯವಾಗದಲ್ಲ ಸುಂದರಿ. ಕಾಂತ ಕಾಂತಿ ಚೆನ್ನಾಗಿ ಹೇಳು. ಅದೇನು ಚೆನ್ನಾಗಿ ಹೇಳು. ಸತಿಗಳಾದ ನನಗೆ ಯಾವ ವಿಚಾರವನ್ನು ತಿಳಿಸದೆ ಹೋಗುವ ಕಾರ್ಯವೆಲ್ಲಿಗೆ ಕಾಂತ? ಮಹಾಗುಣವಂತ ಪಟ್ಟ ವರ್ಧನೀಯರಾದ ಪ್ರಾಣನಾಯಕಿ ಕಾಂತ. ರಾತ್ರಿ ಮಂಡಲವನ್ನು ತಟ್ಟರೆ ಕುಟ್ಟಿ ಇಟ್ಟು ಮಾಡಿ ತೂರಿ ಬಿಡುವ ದಿಟ್ಟ ಲಂಕಾದ್ರಿಗೆ ಪಟ್ಟ ವರ್ಧನೀಯರಾದ ಮಂಡದಲ್ಲಿ ಇನ್ನೊಂದು ಸಾರಿ ಕಾಂತ
ನಿನ್ನ ಪಟ್ಟದ ರಾಣಿ ನಾನು ಕೈ ಹಿಡಿದ ಸಹಧರ್ಮಿಣಿ ಸುಖ ದುಃಖದಿ ಪತಿಯ ನಿನ್ನ ಪಟ್ಟದ ರಾಣಿ ನಾನು ಕೈಗಿಡದ ಸರಗಂಧಿನಿ ಸಮವಾರಿಣಿ ಪತಿಯ ಲಂಕಾಧೀಶ್ವರ ಓ ಪ್ರಾಣೇಶ್ವರ ಎನ್ನಯ ಪಾಲಿಗೆ ಲಂಕಾಧೀಶ್ವರ ಓ ಪ್ರಾಣೇಶ್ವರ ಎನ್ನಯ ಪಾಲಿಗೆ ನೀ ಪರಮೇಶ್ವರ ಪಯಣದ ವಿವರ ಕೇಳುವ ಪ್ರಿಯಕರ ಪಯಣದ ವಿವರ ಕೇಳುವ ಪ್ರಿಯಕರ ಹೇಳಲು ನಿನ್ನಗೆ ಯಾತಗೆ ಬೇಸರ ಹೇಳಲು ನಿನ್ನಗೆ ಯಾತಗೆ ಬೇಸರ ಪತಿಯೇ ನಿನ್ನ ಪಟ್ಟದ ರಾಣಿ ನಾನು ಕೈ ಹಿಡಿದ ಸಹಧರ್ಮಿಣಿ ಸುಖ ದುಃಖದಿ ಹೃದಯೇಶ್ವರ ಹೃದಯೇಶ್ವರಿ, ನಿನ್ನ ಅರ್ಧ ದೇಹಕ್ಕೆ ನಾನು ಬಾಧ್ಯಳಾದ ಕಾರಣ ಪತಿಯ ಕಷ್ಟ ಸುಖದಲ್ಲಿ ಭಾಗಿಯಾಗುವುದು ಈ ಸತಿಯಳ ಧರ್ಮವಿರುವುದು. ಜೀವನಾಂತ್ಯದವರೆಗೂ ಎನ್ನನ್ನು ಕಾಯುವ ದೇವನು ನೀನು, ನಿನ್ನ ಚರಣದಾಸಿಯು ನಾನು. ಆದ ಕಾರಣ ಸತಿಯಳಾದ ನನಗೆ ಯಾವ ವಿಚಾರವನ್ನು ತಿಳಿಸದೆ ಹೋಗುವ ಕಾರ್ಯವೆಲ್ಲಿಗೆ ಲಂಕಾಧೀಶ್ವರ ನೀನೇ ಎನ್ನ ಪ್ರೇಮದ ಹೃದಯೇಶ್ವರ. ಎಲ್ಲಿಯೇ ಮತಿವಂತಳಾದ ಸತಿ ಶಿರೋಮಣಿ, ಕಾಂತ ಅತಿ ಇಸದವಾಗಿ ಎನ್ನನ್ನು ಕೇಳಿ ಮತಿಗಡಿಸಬೇಡ, ಹತಿಸದ ಇನಕ್ಕುಳಿಯನ್ನು ಮುಂದೆ ಉಚ್ಚರಿಸಬೇಡ. ಇಲ್ಲಿ ಮತಿಯಲ್ಲಿ ಪ್ರಾಣಪತಿಯೇ ಸತಿಯರ ಮಾತಿನಂತೆ ನಡೆದವರ ಗತಿಯೇನಾಗಿರುವುದು ಕೇಳಲಿಲ್ಲವೇ, ನಿನಗೆ ತಿಳಿಲಿಲ್ಲವೇ? ಹೇಳು ಕಾಂತ. ಇಲ್ಲಿ ಸುಂದರಿ, ಸುಂದರ ಸ್ತ್ರೀಗಳ ಮಾತಿನಂತೆ ಲೋಕದಲ್ಲಿ ದಾರು ನಡೆಯುವರ ಅವರ ಕಾರ್ಯಗಳು ಎಂದಿಗೆ ಜಯವಾಗಲಾರದು. ಹೌದೇ ಪ್ರಿಯ ಹೇ ನರನಾಮಣಿ, ಕಾಂತ ಎಂದಿನ ದಿನ ತಳತಳಿಸುವ ಮುಂಗಾರು ಮಿಂಚಿನಂತೆ ತೊಲಸುವ ಶೃಂಗಾರ ರಥದೊಳಗೊಂಡು ಸಂಭ್ರಮದಿಂದ ಹೋಗುವ ಸಮಯದ ಮುಂಬರದ ಬಂದ ಹಂಬಲ ಸುತ್ತ ಎಲ್ಲ ಮುಂದೆ ತಿಳಿಸಿ ಅಂದಳ ಕಲಗಳ ಮುಗಿದು ಕೇಳಬಲ್ಲ ಚಂದವಲ್ಲ ಬಂದವಲೇ ಎನ್ನಯ ಜೀವನ ಅಧಿಪತಿ ನೀನು, ಎನ್ನಯ ಪಾಲಿಗೆ ಸಾಕ್ಷಾತ್ ಶಿವ
ಜಯವಾಗಲಾರದೆಂದು ಹೇಳಿಯಾ? ಹೌದು ರಮಣಿ. ಕಾಂತ, ಕಾಂತಿ, ಪತಿಯು ಸತಿಯ ಮಾತು ಕೇಳಬಾರದಲ್ಲವೇ? ಹೌದು ರಮಣಿ. ಸತಿಯು ಮಾತ್ರ ಪತಿಯ ಮಾತಿನಂತೆ ನಡೆದುಕೊಳ್ಳಬೇಕಲ್ಲವೇ? ಹೌದು ಕಾಂತಿ. ಧಿಕ್ಕಾರವಿರಲಿ ನಿನ್ನ ಶಾಸನಕ್ಕೆ. ಛೇ, ಹೇಳುವುದರಾಡಿ ಸುಂದರಿ. ಸತಿ ಪತಿಗಳೆಂದರೆ ಈ ದೇಹ ಎರಡಾದರೂ ಜೀವ ಒಂದೇ ಎಂಬ ಭಾವನೆಯಿಂದ ನಿನ್ನನ್ನು ಕೇಳಿಕೊಳ್ಳುತ್ತಿರುವೆನು. ಸತಿಗಳಾದ ನನಗೆ ಯಾವ ವಿಚಾರವನ್ನು ತಿಳಿಸದೆ ಹೋಗುವ ಕಾರ್ಯವೆಲ್ಲಿಗೆ ರಮಣ? ಯಾವ ಕಾರ್ಯಕ್ಕೆ ನಿನ್ನ ಈ ಆತುರ ಪಯಣ? ಸರಸ ಪ್ರಮೋದ ಭರಿತಳಾದ ಸುಂದರಿ ಸದ್ಗುಣ ಮಂಜರಿ ಸುಂದರ, ಈ ಬಿಂಕದಿಂದ ಮೆರೆಯುವ ಈ ಲಂಕಾ ನಗರಕ್ಕೆ ಸಂಕಿತ ಏದಿನ ದೂರವಾಗಿ ಕೂಡಿಕೊಂಡಿರುವ ದಂಡ ಕರ್ಣದು ದಶರಥ ನಂದರಾದ ರಾಮ ಲಕ್ಷ್ಮಣರು ಮಹಾಪುರುಷ. ಬಹುದೇ ಕಾಂತ. ಇಲ್ಲಿ ಲಲ್ಲಾಮಣಿ ಕಾಂತ, ಅವರೋಳ ರಾಮನ ಹೆಂಡತಿಯಾದ ಸೀತೆ ಎಂಬಳು ಬಹುನೂತನವಾದ ಶ್ರೀಲಂತೆ. ಬಹುದೇ ಪ್ರಿಯ. ಸರಿ ಸುಂದರ, ಆದ ಕಾರಣ ಊರ್ಪನಕಿಗೆ ಮಾತಿಗೆ ಅನುಸಾರವಾಗಿ ಆ ದಂಡ ಕರ್ಣಕ್ಕೆ ಹೋಗಿ ಹಾ, ಸಂಗಡಿಗಳಾದ ಮಂಡಲೀಕರಣರಿಗೆ ಹಾ, ಮಹಾರೂಪವತಿಗಳಾದ ಸೀತೆಯನ್ನ ತರಬದಕ್ಕೆ ಹೋಗುವುದಕ್ಕಾಗಲಿ ಕನ್ನಡವನಿ ಬೇಡಿಕೊಂಬೆ ಮೋಹನಾಂಗ, ಬೇಡ ಬೇಡ ಸೀತೆ ಸಂಗ. ಬೇಡಿಕೊಂಬೆ ಮೋಹನಾಂಗ, ಬೇಡ ಬೇಡ ಸೀತೆ ಸಂಗ. ಬೇಡ ಬೇಡ ಸೀತೆ ಸಂಗ. ಬೇಡ ಬೇಡ ಸೀತೆ ಸಂಗ. ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು. ಲಂಕೆಯಿದುವೆ ದೇವನೀಯ, ಆಗದಿರಲಿ ಮಹಾಪ್ರಳಯ. ಕಾಂತ, ಚೆನ್ನಾಗಿ ಹೇಳು. ಲಂಕೆಯಿದುವೆ ದೇವನೀಲಯ, ಆಗದಿರಲಿ ಮಹಾಪ್ರಳಯ. ಕಾಡಬೇಡ ಸಾಧಿಸಿ ಜಯ. ಕಾಡಬೇಡ ಸಾಧಿಸಿ ಜಯ. ಎನ್ನ ಮಾತು ಕೇಳೋ ಇನಿಯ, ಎನ್ನ ಮಾತು ಕೇಳೋ ಇನಿ. ಬೇಡಿಕೊಂಬೆ ಮೋಹನಾಂಗ, ಬೇಡ ಬೇಡ ಸೀತೆ ಸಂಗ. ಬೇಡ ಬೇಡ ಸೀತೆ ಸಂಗ. ಬೇಡ ಸೀತೆ ಸಂಗ. ಲಂಕಾ ನಗರದ ದೊರೆಯೇ, ದಾನವ ಕುಲ ಸಿರಿಯೇ, ಸುಂದರಿ, ನಿನಗೇಕೆ ಮನದಲ್ಲಿ ಇಂಥ ದುರ್ಬುದ್ಧಿಯು ಮೂಡಿತು? ಹರಿಯಾತಕ್ಕೆ ಸುಂದರಿ. ವೈಭವದಿಂದ ಮೆರೆಯುವ ಈ ಲಂಕಾ ನಗರಕ್ಕೆ ಇನ್ನು ಉಳಿಗಾಲವೇ ಇಲ್ಲಂದಂತಾಯಿತು. ಅದೇ ಆತಕ್ಕೆ ಮೋಹನಾಂಗಿ. ಸೀತಾ ಮಾತೆಯನ್ನು ನೀನು ಬಯಸಬೇಕಾದರೆ ನಿನ್ನ ಜನ್ಮ ರಾಶಿಗೆ ವಿಧಿಯು ವಕ್ರದೃಷ್ಟಿ ಬೀರಿದಂತಾಗುವುದು. ಸುಂದರಿ, ಕೇಡು ಬರುವ ಕಾಲಕ್ಕೆ ಕೂಡುವುದು ದುರ್ಬುದ್ಧಿ ಎಂಬಂತೆ. ಸೀತಾ ಮಾತೆಯನ್ನು ಬಯಸಬೇಡವೆಂದು ಶರಬಡ್ಡಿ ಬೇಡಿಕೊಳ್ಳುವೆನು ಪ್ರಾಣಪತಿ. ನಿನಗೇಕೆ ಆ ಸೀತಾ ಮಾತೆಯ ಕಾಮಭ್ರಾಂತಿ? ಗುರುರಾಜ್ಯ ಮುಖಿ ಎನ್ನ ಮೋಹದಾಸಕಿ ಕಾಂತ, ಗುಡಿ ಗುಡಿಕ್ಕೆಂಬ ಕಿಂವತ್ತರಿಗೆ ಕಡುಮರದ ರಥವನ್ನೇರಿ ಹಣಿವೆಗೆ ಗಮನಿಸುವ ಸಮಯದ ಅಡಿಗೆ ಹೋಗು ಬೇಡವೆಂದು ಸೆರಗೊಡ್ಡಿ ಬೇಡಿಕೊಂಡರೆ ಈ ದುಡತರ ವಿಕ್ರಮಿಲ್ಲ ಮಾತಿಗೆ ಮಠಪಟ್ಟು ನಿಲ್ಲುವುದಿಲ್ಲ. ಹೌದೇ ಕಾಂತ? ಪ್ರಾಣಪತಿ,
ನಿಯಮದಂತೆಯೇ ಅಸಮ ಸಂಸದನು. ಹಾ